아유. ನಮಸ್ಕಾರಗಳು, ಗುಡ್ ಗುಡ್ ಮಾರ್ನಿಂಗ್ ಎಲ್ಲ ಅನುಭವ ಮುಗ್ಧ ಮನಸ್ಸುಗಳಿಗೆ. ನಿಮ್ಮ ಆರ್ ಜೆ ಸುನೀಲ್ ಅನ್ನ ಆರ್ ಜೆ ಸುನೀಲ್ ಪ್ರ್ಯಾಂಕ್ ಕಾಲ್ಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬೊಮ್ಮಟಾಗಿರೋ ಒಂದು ಮಾರ್ನಿಂಗ್ ಅಲ್ಲಿ ಇವ್ರು ಸ್ಕೂಲ್ ಫ್ರೆಂಡ್ ಅಂತೆ ಲೇಖನ ಅಂತ ಅನ್ನೋರು ನನಗೆ ಮೆಸೇಜ್ ಕಳಿಸ್ಯಾರೆ, ಜೈಶ್ರೀ ಅನ್ನೋರಿಗೆ ಟ್ರ್ಯಾಪ್ ಮಾಡಿ ಅಂತ ಕಳಿಸ್ಯಾರೆ. ಸೊ ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ರೆಡ್ ಕಲರ್ ಬಟನ್ ಪ್ರೆಸ್ ಮಾಡಿ, ಅದಾದಮೇಲೆ ಬೆಲ್ಲಲ್ಲಿ ಆಲ್ ಬಟನ್ ಒತ್ತೋದ್ರ ಮೂಲಕ ನಾನು ಮಾಡೋ ಟ್ರ್ಯಾಪ್ಗಳನ್ನ ನೀವು ಮೊದಲು ನೋಡಿ, ಹಾಗೆಯೇ ನಾನು ಮಾಡೋ ಟ್ರ್ಯಾಪ್ಗಳನ್ನ ನೀವು ನೋಡ್ತಿರ್ತೀರಾ, ನಗ್ತಿರ್ತೀರಾ, ಎಂಜಾಯ್ ಮಾಡ್ತಿರ್ತೀರಾ. ಸೊ ನಿಮಗೆ ಖುಷಿ ಅಂತ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಗ್ರೂಪ್ಸ್ಗಳಿರುತ್ತೆ, ಫ್ರೆಂಡ್ಸ್ಗಳ ಗ್ರೂಪ್ ಇರುತ್ತೆ, ಅಲ್ಲೆಲ್ಲ ಶೇರ್ ಮಾಡಿ ನಗುನ ಹಂಚೋ ಕೆಲಸ ಮಾಡಿ ಅಂತ ಹೇಳ್ತಾ ಬನ್ನಿ. ದಯವಿದ್ದು ಕಾಲ್ ಮಾಡ್ತಾ ಇದ್ವಿ ಜಯಶ್ರೀಗೆ. ಹಲೋ ಹಲೋ ಜಯಶ್ರೀ ಪವನ್, ಎಷ್ಟು ಶಾರ್ಪ್, ಇಷ್ಟು ಸ್ಪೀಡ್ ಆಗಿ ಯಾರು ಹೇಳಿ, ಕಾಮನ್ ಸೆನ್ಸ್ ಇಲ್ವಾ? ಹಲೋ ಅಲ್ಲಪ್ಪ, ಅನ್ನ ತಿನ್ನ ಬಾಯಿ ನೀನೇ ಪವನ್ ಅಂತ ಅನ್ಬಿಟ್ಟು ಇದ್ದಕ್ಕಿದ್ದಂಗೆ ಏನ್ ಇಂಕ್ ಪ್ಲೇಟ್ ಚೇಂಜ್ ಮಾಡ್ತಾ ಇದ್ದೀನಿ? ಬೊಗಳಿದ್ಯಾರ ನಾನು ನೀನೋ ಫಸ್ಟ್ ಏನ್ ಕಾಮನ್ ಸೆನ್ಸ್ ಅಂತೆಲ್ಲ ಮಾತಾಡ್ತಲ್ಲ, ಬಂದ್ ತಡ್ತಾ ಅಂದ್ರೆ ನೋಡೋದ ಮೇಲೆ ಮುಖ ಮೈದಾನ ಆಗ್ಬಿಡ್ಬೇಕು. ಹಲೋ ಯಾರ್, ನಾನು ಹೇಳ್ಕೊಟ್ನ ಫಸ್ಟ್ ಪವನ್ ಹೇಳು ಅಂತ ಅಂತ. ಅಯ್ಯೋ ಅಸಹ್ಯನ, ಹೆಂಗೆ ಅಸಹ್ಯ ಅಂದ್ರೆ ಏನಾದ್ರು ಕಾಣಿಸ್ತಾ? ಏಯ್ ಕೋತಿ, ಕಟ್ ಮಾಡುವಂತೆ. ಹಲೋ, ಏಯ್ ಕಾಡ್ ಪಾಪ, ಸರಿಯಾಗಿ ನೆಟ್ಟಗ್ ಮಾತಾಡು. ಯಾರು? ಹ್ಞೂ, ಮರ್ಯಾದೆಯಿಂದ ಸ್ಟಾರ್ಟಿಂಗ್ ಹೆಂಗೆ ಕೇಳಬೇಕಾಗಿತ್ತು ತಾನೇ, ನಾನು ಪವನ್ ಅಂತ ಕಿಸ್ಕೊಂಡು ಅಂತ ಅಂದ್ಬಿಟ್ಟು ಆಮೇಲೆ ನೋಡಿದ್ರೆ ಹೆಂಗೆ ನಾಟಕ ಆಡ್ತೀಯಲ್ಲ. ಏನಾಯ್ತು ನಿಂಗೆ? ಯಾರು ಕೇಳಬೇಕು ತಾನೇ ಸ್ಟಾರ್ಟಿಂಗ್ ಹೆಂಗೆ ಅನ್ಕೊಂಡು. ಸರಿ ಆಯ್ತು, ಯಾರು? ಒಳ್ಳೆ ಸಿಂಗಾಪುರ್ ಸಿಂಗ್ಲಿ ಕಾಡ್ದಂಗೆ ಆಡೋದು ನನಗೆ ನಿಜವಾಗ್ಲು ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಡೋಣ ಅನ್ನೋಷ್ಟು ಕೋಪ ಬಂದಿತ್ತು. ಹೋಗ್ಲಿ ಪಾಪ ಅಂತ ಬಿಟ್ಟಿದ್ದೀನಿ. ಯಾರು ಗೊತ್ತಾಗ್ಲಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಇರ್ಬೇಕು ತಾನೆ, ಕಣ್ಕಂಡವ್ರ ಹೆಸರೆಲ್ಲ ಯಾಕೆ ಹೇಳ್ಬೇಕಾಗಿತ್ತು? ಪವನ್ ಧನು ಅನ್ಕೊಂಡು ಕಿಸ್ಕೊಂಡು ಅಲ್ಲಿ ಪುನಃ ನೀನ್ ಹೇಳು ಅಂತ ಹೇಳಿದ್ನ ನಾನು, ನಾನು ಹೇಳ್ಕೊಟ್ನ ನೀನ್ ನಿಜ ಚೇಂಜೇ ಆಗಿಲ್ಲ. ಯಾರು ಬಿಡು ಬಿಡು, ಸ್ಕೂಲ್ ಫ್ರೆಂಡ್ ಮರ್ತಿದ್ಯಾ ಅಂದ್ರೆ ಆಯ್ತು. ನಮ್ ಸ್ಕೂಲ್ ಅಲ್ಲಿ ಕೇಳ್ತಿದ್ದ ಒಂದ್ ಪ್ರಶ್ನೆ ಕೇಳ್ತೀನಿ ನಿಂಗೆ ಅವಾಗ ಗೊತ್ತಾಯ್ತದೆ. ಒಂದ್ ಕೋಳಿ 10 ಮೊಟ್ಟೆ ಇಕ್ಕಿರುತ್ತೆ. ಎಷ್ಟು ಮೊಟ್ಟೆ? ಒಂದು ಕೋಳಿ 10 ಮೊಟ್ಟೆಲಿ 9 ಕೋಳಿ ಮೊಟ್ಟೆನೆ ಆಗಿದ್ದು ಒಂದೇ ಒಂದ್ ಮಾತ್ರ ಬಾತುಕೋಳಿ ಮೊಟ್ಟೆ ಆಗಿದ್ರೆ ಏನಂತ ಅರ್ಥ? ಸ್ಕೂಲ್ ಮಕ್ಕಳು ಪ್ರಶ್ನೆ. ನಾನು ಹೇಳಿ ಹೇಳಿ ಸಾಕಾಯ್ತು ಹೇಳು. 10 ಮೊಟ್ಟೆಲಿ 9 ಕೋಳಿ ಮೊಟ್ಟೆ ಇಟ್ಬಿಟ್ಟು ಒಂದೇ ಒಂದು ಬಾತುಕೋಳಿ ಮೊಟ್ಟೆ ಇಟ್ರೆ ಕೋಳಿ ಏನಂತ ಅರ್ಥ? ಕೋಳಿ ಬಾತುಕೋಳಿ ಹತ್ರ ಹೋಗಿತ್ತು ಅಂತ ಅರ್ಥ. ಒಂಥರ ಕೋತಿ ಕೋತಿ ಉತ್ತರ ಯಾರಿಗಾದ್ರು ಹೇಳ್ಬಿಟ್ರೆ ನಾನು ಕೇಳಿದ್ರು ಅಂದ್ಬಿಟ್ಟು ತಿಳ್ಕೊ. ಕೋತಿ, ಒಂದು ಕೋಳಿ 10 ಮೊಟ್ಟೆಲಿ 9 ಕೋಳಿ ಮೊಟ್ಟೆನ ಇಟ್ಟು ಒಂದು ಮಾತ್ರ ಬಾತುಕೋಳಿ ಮೊಟ್ಟೆ ಇಟ್ಟರೆ ಏನಂತ ಅರ್ಥ ಅಂದರೆ ಕೋಳಿದು ಕ್ಯಾರೆಕ್ಟರ್ ಸರಿಗಿಲ್ಲ ಅಂತ ಅರ್ಥ. ಯಾಕೆ ಚೆನ್ನಾಗಿದ್ದಲ್ಲ ಇಷ್ಟೊತ್ತು? ಅಲ್ಲ ಕ್ಯಾರೆಕ್ಟರ್ ಅಂದ್ರಲ್ಲ ಅದಕ್ಕೆ. ಅದು ಕೋಳಿದು ಬಿಡು, ನಿಂದೇನು ಹೇಳಲಿಲ್ಲ. ಯಾರು? ಜೈಶ್ರೀ, ಇದು ಆರ್ ಜೆ ಸುನೀಲ್ ಅಂತ. ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ಬನೇನೋ, ನಿಮ್ ಜೊತೆಗಾರ ಯಾರು? ಅವರಪ್ಪ ಇದೊಂದೇ ಮಾಸ್ಟರ್ ಪೀಸ್ ಕೇಳಿದ್ದೆ ನೋಡಿರ್ಲಿಲ್ಲ. ಆಕ್ಚುಲಿ ನಿಮ್ಮ ಲೇಖನ ಅಂತ ನಿಮ್ ಮೆಸೇಜ್ ಕಳಿಸಿದ್ರೆ ಸ್ಕೂಲ್ ಫ್ರೆಂಡ್ ಅಂತ ನಿಮ್ ನಂಬರ್ಗೆ ಬಕರ ಮಾಡಿ ಅಂತ. ಓಕೆ, ಥ್ಯಾಂಕ್ ಯು ಸೋ ಮಚ್ ಅಮ್ಮಟ್ಟು ಮಾತಾಡಿದಕ್ಕೆ. ವೆಲ್, ಸೂಪರ್ ಆಗಿರೋ ಮಾರ್ನಿಂಗ್ ಅಲ್ಲಿ ಈ ಒಂದು ಟ್ರ್ಯಾಪ್ ನಲ್ಲಿ ಮಾಡಿ ಮುಗಿಸಿ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪ್ ಅಲ್ಲಿ ನಿಮ್ನ ಕ್ಯಾಚ್ ಹಾಕೊಳ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ, ನಗ್ತಾ ಇರಿ ಸರ್, ಯಾಕಂದ್ರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದ್ರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ನೀವು ಕೂಡ ಡೀಲ್ ಕಳಿಸ್ಬೋದು ಈ ನನ್ನ ವಾಟ್ಸಪ್ ನಂಬರ್ಗೆ. ಮೊದಲು ನಿಮ್ಮ ಹೆಸರು, ಅದಾದಮೇಲೆ ಯಾರಿಗೆ ನನ್ನ ಕಾಗೆ ಹಾರಿಸ್ಬೇಕಲ್ಲ ಅವ್ರ ಹೆಸರು ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ.
ಹಾಗೆಯೇ ನಾನು ಟ್ರ್ಯಾಪ್ ಮಾಡ್ತೀನಿ ಅವ್ರಿಗೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್. ಆರ್ ಜೆ ಸುನಿಲ್ ಪ್ರಾಂಕ್ ಕಾಲ್ಸ್.